ಇವರು ನನ್ನ ಶಾಸಕರಾದೆ. ಎಲ್ಲ 35 ವರ್ಷ ಇತ್ತು, 35 ವರ್ಷ 40 ವರ್ಷ ಮಾಡಿದ್ದವರೆಲ್ಲ ಇರುವ ಕತಿ ಡಾಕಿ ಅಪ್ಡೇಟ್ ಕತಿ ಕೇವಲ ನಿಜವಾಗೂ ಕಳಚೂರ ಸ್ಥಳ. ಈ ವಿಷಯ ನಿನ್ನ ತಾಲೂಕು ಪಂಚಾಯತ್ ಇವರಿಗೆ ಕನ್ಫರ್ಮ್ ಮಾಡೋದು ಸಿಒರಿಗೆ ಮಾತಾಡೋಣ. ಮೇಡಮ್ ನಾಳೆ ಮೀಟಿಂಗ್ ಕರೀತೀನಿ ಎಲ್ಲ ಪಿ ಡಿ ಓಗಳು, ನಿಮ್ಗೆ ಇವರು ಇರ್ತಾರೆ ಮೇಡಮ್, ಬಹಳ ನೋವಾಗುತ್ತೆ ನಿಮ್ಗೆ. ನಿಮ್ ಪಿ ಡಿ ಓಗಳು ಮತ್ತ ಪಿ ಡಿ ಓಗಳು ಅವರೇ ಗೊತ್ತಿರೋರಲ್ಲ, ಡಾಟಾ ಎಂಟ್ರಿ ಆಪರೇಟರ್ ಮಾಡೋ ಅವರೇ ಗೊತ್ತಿರೋರಲ್ಲ, ಅವರಿಗೆ ಪಗಾರ 50,000 ಪಗಾರ. ಬಹಳ ಬರ್ತಂತ ಬಂದಂತ ಮನುಷ್ಯ ನಾನು. ಇವತ್ತ 60% ರೈತರು ಮನಿ ಮಂದಿ ದುಡಿದು ಎರಡು ಎತ್ತುಕೊಂಡು ಹೋಗಿ ಇಡೀ 1 ವರ್ಷ ಜೀವನ ಮಾಡೋದು, ನೀವು 1 ತಿಂಗಳಿಗೆ ಎಷ್ಟು ಪಗಾರ ಕೊಡ್ತೀರಿ? ಅಷ್ಟು ಒಂದು ಅವ್ರು ಮಾಡಿದ್ ಇವತ್ತ ಬೆಲೆ ಬರಲ್ಲ. ಅಂತ ನೌಕರಿ ಇವತ್ತು ಕೊಡ್ತಾನ, ನೀವು ಎಂತ ಕೆಲಸ ಮಾಡುತ್ತೀರಿ ಅಂತ ಕರ್ತಾರೆ. ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ನನಗೆ ಈಗಾಗಲೇ ಸಾಕಷ್ಟು ಜನ ನನಗೆ ಬಂದಿರಲ್ಲ ಸರ್, ಸಾಕಷ್ಟು ಬೋಗಸ್ ಕೆಲಸಗಳು ಮಾಡ್ಯಾರ, ಸಾಕಷ್ಟು ಕೆಲಸಗಳು ಗುತ್ತಿ ಪಿಡಿಯೋಗಳೇ ಗುತ್ತಿರೋದಲ್ಲ, ಅವರೇ ಅವರೇ ಅಲ್ಲ ನಾಲ್ಕು ಮೆಂಬರ್ ಗಳಾಗಿ ಇಟ್ಕೊಂಡಾರ, ನಾಲ್ಕು ಮನೆಗಿದ್ದು ಪುಡಾಯಿಗಳಿಗೆ ಸರಿಯಾಗಿ ಇಟ್ಕೊಂಡಾರ, ನಾವು ಏನು ಕೆಲಸ ಮಾಡೋದಿಲ್ಲ, ನಾವು ಏನೇನೋ ಒಂದು ಕಾನೂನು ಹೇಳ್ತಾರ ಅಂತೇಳಿ ಸಾಕಷ್ಟು ಜನ ನನಗೆ ಬಂದು ಆರೋಪ ಮಾಡ್ಯಾರ. ಅದನ್ನ ಅವ್ರಿಗೆ ಹೇಳ, ನಾನು ಎಲ್ಲರೂ ಒಂದ್ಸಲ ಸಭೆ ಕರಿತೀನಿ, ಅವ್ರ ಜೊತೆ ನಾನು ಚರ್ಚೆ ಮಾಡ್ತೀನಿ, ಅವ್ರ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ, ಅವ್ರಿಗೆ ಒಂದ್ಸಲ ನಾನು ವಿನಂತಿ ಮಾಡ್ತೀನಿ. ಮೇ 2ನೇ ತಾರೀಕಿನ ಅಜಗಡೆ ಏನೇ ಮಾಡ್ಯಾರ ಗೊತ್ತಿಲ್ಲ, ಅವರಿಗೆಲ್ಲ ನಾನು ಇನ್ಸ್ಪೆಕ್ಷನ್ ಕೊಡ್ತೀನಿ ಅವ್ರ ಮೇಲಾಧಿಕಾರಿಗೆ ಎದುರುಗಡೆ, ಈ ರೀತಿ ಅವ್ರು ಕೆಲಸ ಮಾಡಬಾರ್ದು ಅಂತೇಳಿ ವಿನಂತಿ ಮಾಡ್ತೀನಿ ಅಂತೇಳಿ ನಾ ಎಲ್ಲ ಬಸವಕಲ್ಯಾಣ ನಮ್ಮ ಬಹಳ ಜನತೆ ಭರವಸೆ ಕೊಟ್ಟಿನಿ. ಅದಕ್ಕೆ ದಯಮಾಡಿ ನಾನು ಪ್ರತಿ ದಿನ ಪ್ರತಿ 2 ದಿವಸ ಒಂದ್ಸಲ ನಾನು ನಿಮ್ ಪಂಚಾಯತ್ ಬರ್ತೀನಿ, ನೀವು ಮಾಡುವಂತ ಕೆಲಸಗಳನ್ನು ನೋಡ್ತೀನಿ, ನೀವು ಮಾಡುವಂತ ಕೆಲಸಗಳಿಂದ ಎಷ್ಟು ಜನರಿಗೆ ಉಪಯೋಗ ಆಗಬೇಕು ಸಾರ್ವಜನಿಕರಿಗೆ ಅಂತಕ್ಕಂಥ ನಾನು ಪ್ರತಿ ದಿನ ಬಂದು ನೋಡ್ತೀನಿ. ಅದಕ್ಕೆ ದಯಮಾಡಿ ನೀವೆಲ್ಲರೂ ಇದರೊಳಗೆ ಸಾಕಷ್ಟು ಜನ ನನ್ನ ನಿಜವನ್ನು ಬರೀ ಆರೋಪ ಮಾಡುವಷ್ಟೇ ನನ್ನ ಕೆಲಸ ಅಲ್ಲ, ತಾವು ಗಮನಿಸಬಹುದು ಮುಸ್ಲಿಂ ಪೀಡಿಯವರಿಗೆ ಎಲ್ಲರೂ ಚಪ್ಪಾಯಿ ತಟ್ಟಿ ಅಂತ ಹೇಳಿ ನಾನು ನಿಮ್ಗೆ ಹೇಳ, ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ಇರೋ ಉದ್ದೇಶ ಅಲ್ಲ. ನಮ್ಮ ಮುಂಜಾನೆ ಮನೆ ಬಿಟ್ಟು ನಮ್ಮ ಕರ್ತವ್ಯಕ್ಕೆ ಬರ್ಬೇಕಂದ್ರ ಯಾವ ಭೂಮಿಗಳನ್ನು ನಾವು ಕೆಲಸ ಮಾಡತ್ತೀವಿ, ಇಡೀ ಜಗತ್ತಿಗೆ ಒಳಕೀಸ್ ವಸಿಪ್ ಅಂತ ಹೇಳ್ತಕ್ಕಂಥ ನೆಲ ಕಾಯಕರ ಕೆಲಸ ಅಂತಕ್ಕಂಥ ಭೂಮಿನ ನಾವು ಕೆಲಸ ಮಾಡತ್ತೀವಿ, ಪವಿತ್ರ ಭೂಮಿನೆಲ್ಲ ನಾವೆಲ್ಲ ಏನೋ ಗ್ರಾಮ ಪಂಚಾಯತ್ ಒಂದು ದೊಡ್ಡ ಮಟ್ಟದ ಬದಲಾವಣೆ ಅಂತ ಹೇಳಿ ಪಿ ಡಿ ಓ ಅಂತ ಹೇಳಿ ನಿಮ್ಗೆ ಸರ್ಕಾರ ಹುಡುಕಿ ಗ್ರಾಜ್ಯುಯೇಟ್ ಆಗೋದಕ್ಕೆ ಅಂತೂ ನಮ್ ಸಲ ಎಲ್ಲರೂ ನೋವು ಆಗ್ತದೆ, ಏನಪ್ಪ ಆ ಮಗನ ಇದ್ದೀವಿ ಸೆಕ್ರೆಟರಿ ಕೂಡ ಸುಡೋದ್ರು ಮಿಂಚಸ್ ಕೆಲಸ ತಪ್ಪತ್ತೀವನ್ನು ಓದೋರು ಈ ದೊಡ್ಡ ಶಾಲೆಗೆ ತಂದು ಮತ್ತು ತಪ್ಪಾಗಿ ಒಂದು ಸಲ ನೋವಾತ ನಾನು. ಅದನ್ನು ದಯಮಾಡಿ ಇಷ್ಟು ದಿವಸ ಇಲ್ಲಿದ್ದಂತ ಪಿಡಿಯವರು ಯಾರಿದ್ದಾರ ನನ್ನ ಪ್ರತಿಯೊಬ್ಬರು ಬಾಯಿಯಿಂದ ಇಂಡಿವಿಜುವಲ್ ಕೇಳೋದೇ ಅವಶ್ಯಕತೆ ಇಲ್ಲ. ಅಂತೇಳಿ ನೀವು ಎಷ್ಟು ಪ್ರಾಮಾಣಿಕ ಕೆಲಸ ಮಾಡುತ್ತೆ, ನಿಮ್ಗಿರ್ತಕ್ಕಂತ ಜವಾಬ್ದಾರಿ ಜಿಮ್ಮೆದಾರಿ ನಿಮ್ಗಿರ್ತಕ್ಕಂತ ಕೆಲಸ ಯಾವ ಮಟ್ಟಕ್ಕೆ ನೀವು ಮಾಡುತ್ತೀರ ಅಂತೇಳಿ ನೀವು ಒಂದ್ಸಲ ಕುಂಟು ವಿಚಾರ ಮಾಡ್ರಿ. ಅದು ಒಂದು ನಿಮ್ಗೆ ತಿಳಿಯಾಗಿರಲಿ,